ಯಾವತ್ತು ನೀನು ನಿನ್ನ ತಾಯಿಯಲ್ಲಿ ಯಾವುದೇ ಕಾರ್ಯವನ್ನು ಹೇಳದೇ ಇರುವವನಲ್ಲ, ಹೌದು, ಯಾವುದೇ ಕಾರ್ಯವನ್ನು ಮಾಡುವುದಿರಲಿ, ಏನೇ ಹೇಳುವುದಿರಲಿ, ನಿನ್ನ ಅಮ್ಮನಲ್ಲಿ ಹೇಳುವವನು. ಆದ್ರೆ ಇಂದ್ಯಾ ಮಗನೇ, ಅಮ್ಮ ಕೇಳುವ ತವಕದಲ್ಲಿ ನೀವಿದ್ದೀರಿ, ಕೇಳಲೇಬೇಕಮ್ಮ. ನಾನು ನಡೆಯುವಂತ ವಿದ್ಯಮಾನಗಳು ಎಲ್ಲವನ್ನ ಅವಲೋಕಿಸಿದ್ದೆ ತಾಯೇ. ಹುಟ್ಟುತ್ತಾ ಹುಟ್ಟುತ್ತಾ ಕುರು ಪಾಂಡವರಲ್ಲಿ ಮೊಳಕೆ ಹೊಡೆದದ್ದು ನಾಯಾದ್ಯ ಮತ್ಸರ ದ್ವೇಷದ ದಳ್ಳೂರಿ ಅನ್ನೋದು ಅಂತಿಮ ಹಂತವನ್ನು ತಲುಪಿ ನಿರ್ಣಾಯಕವಾದಂತ ಉತ್ತರ ಸಿಗಬೇಕು ಅಂತಾದ್ರೆ ಮಹಾಭಾರತ ಸಂಗ್ರಾಮ ಆಗಬೇಕು ಎನ್ನುವುದು ಕೌರವನ ಆಸೆಯಂತೆ. ಅದಕ್ಕನುಗುಣವಾಗಿ ಸಂತಾನಕ್ಕೆ ಹೋದಂತ ದೇವನು ಮಾವನುವಾದ ಪರಮಾತ್ಮನ ಕೈಯಲ್ಲಿ ಕೌರವ ಧುರವೀಳ್ಯವನ್ನು ಕೊಟ್ಟ. ಅಲ್ಲಿಂದ ಇಲ್ಲಿವರೆಗೆ ನಡೆಯಿತು 12 ದಿನಗಳ ಗಣಗೌರವಾದಂತ ಮಹಾಭಾರತ ಸಂಗ್ರಾಮ. ತಾಯೇ, ಕಾಳಗದ ಕಣದಲ್ಲಿ ದೇವನು ಮಾವನುವಾದ ಪರಮಾತ್ಮನ ಅನುಗ್ರಹದ ಮೇರೆಗೆ ಪಾಂಡವರಾದಂತ ನಾವು ಜಯವನ್ನ ಕಂಡುಕೊಂಡೆವಮ್ಮ. ಆದ್ರೆ ಕೌರವ ಮಾತ್ರ ಹಾಗಲ್ಲ, ದಿನದಿಂದ ದಿನಕ್ಕೆ ಸೋಲನ್ನು ಅನುಭವಿಸುತ್ತಾ ಇದ್ದಾರೆ. ಸ್ವತಂತ ಕೌರವನ ಆಸೆ ಅಮ್ಮ ಇಂದು ನಮ್ಮನ್ನ ಗೆಲ್ಲಬೇಕು, ಪಾಂಡವರಾದಂತ ನಮ್ಮನ್ನ ಹೇಗಾದರೂ ಮಾಡಿ ಜಯಿಸಬೇಕು ಎನ್ನುವ ಆಕಾಂಕ್ಷೆ ಹೊತ್ತಿದ್ದಾರಮ್ಮ. ಹೌದಮ್ಮ, ಈ ಸಂದರ್ಭದಲ್ಲಿ ಆಗ ಮಾಡಿರುವಂತ ತೊಂದರೆ ಯಾವುದು? ಬಲವಾದ ಹುಲ್ಲಾರ ತಾಯಿ, ಹೌದಾ? ಗೊತ್ತಿಲ್ವ ನಿನಗೆ? ಅಮ್ಮ ಕೇಳು ಅಮ್ಮ ಕೇಳು ಅಮ್ಮ ಕೇಳು.